ಹಲೋ ಎಲ್ಲರಿಗೂ ನಮಸ್ಕಾರ, ಸತ್ ಶ್ರೀ ಅಕಾಲ್, ಅಸ್ಸಲಾಮು ಅಲೈಕುಮ್. ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತೀನಿ. ಸೊ ಇವತ್ತು ಬಂದು ನಮ್ಮ ಫ್ರೆಂಡು ಒಂದು ಸಿಯೆರಾ ನೋಡಿದ್ದಾರೆ, ಟಾಟಾ ಸಿಯೆರಾ ಅಂತ ಹೇಳ್ಬಿಟ್ಟು. ಸೊ ಆ ಗಾಡಿ ನೋಡೋಕ್ಕೆ ಬಂದಿದ್ದೀವಿ. ಓನರ್ ಇಲ್ಲೇ ಇದ್ದಾರೆ. ಸೊ ಅವ್ರ ಗಾಡಿನ ನಾವು ನೋಡೋಕ್ಕೆ ಬಂದಿದ್ದೀವಿ. ನಮ್ಮ ಫ್ರೆಂಡ್ ತೊಗೊಳ್ತಿದ್ದಾರೆ ಅಂತ ಹೇಳ್ಬಿಟ್ಟು ಬಂದು ನಾವು ರಿವ್ಯೂ ಮಾಡ್ತಿದ್ದೀವಿ. ನಾನು ಇವಾಗ ಓಡಿಸಿ ಎಲ್ಲ ರಿವ್ಯೂ ಮಾಡಿ ಬಂದೆ. ಗಾಡಿ ನೀವು ನೋಡಿದ್ರೆ ಶಾಕ್ ಆಗ್ತೀರಾ. ಗಾಡಿ ಹಂಗೆ ನೀಟ್ ಆ್ಯಂಡ್ ಕ್ಲೀನಾಗಿ ಅವರು ರೀಸ್ಟೋರ್ ಮಾಡಿದ್ದಾರೆ. ಜಸ್ಟ್ ಫಾರ್ ಅ ಪ್ಯಾಷನ್, ಅವ್ರಿಗೆ ಸಿಯೆರಾ ಇಷ್ಟ ಅಂತ ಹೇಳ್ಬಿಟ್ಟು ಅವ್ರ ಗಾಡಿ ಆ ಸಿಯೆರಾನೇ ತೊಗೊಂಡು ಕಂಪ್ಲೀಟ್ ಗಾಡಿ ಪಿನ್ ಟು ಪಿನ್ನು ರೀಸ್ಟೋರ್ ಮಾಡಿ, ಇಂಜಿನಿಂದ ಹಿಡಿದು ಒಳಗಡೆ ಇಂಟೀರಿಯರ್ಸು A to Z ಒಂದೊಂದು ಪಾರ್ಟು ಒರಿಜಿನಲ್ ಪಾರ್ಟ್ ತೊಗೊಂಡು ಅವರು ರೀಸೆಟ್ ಮಾಡಿದ್ದಾರೆ, ರೀಸ್ಟೋರ್ ಮಾಡಿದ್ದಾರೆ. ಬನ್ನಿ ತೋರಿಸ್ತೀನಿ ನಿಮಗೆ. ಫಸ್ಟು ನಿಮಗೆ ಓನರ್ನ ಭೇಟಿ ಮಾಡಿಸ್ತೀನಿ ಬನ್ನಿ. ಸೊ ಇದೇ ಗಾಡಿ ಸ್ನೇಹಿತರೆ, ದಿ ಸಿಯೆರಾ, ದಿ ಬೀಸ್ಟ್. ಇವರು ಬಂದು ಓನರು ಈಸ್ ಕಿರಣ್. ಹೆಲೋ. ಸೊ ಇವರೇ ಎಕ್ಸ್ಪ್ಲೇನ್ ಮಾಡ್ತಾರೆ ಏನೇನು ಮಾಡಿದ್ದಾರೆ ಗಾಡಿಗೆ ಅಂತ ಹೇಳ್ಬಿಟ್ಟು. ಪ್ಲೀಸ್ ಕಿರಣ್ ಸರ್. ಸೊ ಇದು ವೆಹಿಕಲ್ ಬಂದ್ಬಿಟ್ಟು 1995 ಮಾಡಲ್ ಸಿಯೆರಾ ಟರ್ಬೋ. ಸೊ ಇಟ್ ವಾಸ್ ಇನ್ ಜಸ್ಟ್ ಕೈಂಡ್ ಆಫ್ ಎ ನಾನ್ ರನ್ನಬಲ್ ಕಂಡೀಷನ್ ನಾನು ಸ್ಟಾರ್ಟ್ ಮಾಡಿದಾಗ. ಸೊ ಅವಾಗಲಿಂದ ಆಲ್ಮೋಸ್ಟ್ ಹ್ಯಾಡ್ ಅ ಪ್ಯಾಷನ್ ಟು ಗೆಟ್ ದಿಸ್ ಬ್ಯಾಕ್ ಟು ಲೈಫ್. ಓಕೆ. ಅವಾಗಿಂದ ಸ್ಟಾರ್ಟೆಡ್ ಪುಟ್ಟಿಂಗ್ ಅಪ್ ಇನ್ ಎ ಕೋರ್ಸ್ ಆಫ್ 6 to 9 months ಸ್ಟಾರ್ಟೆಡ್ ಬ್ರಿಂಗಿಂಗ್ ಎಲ್ಲನೂ ವಾಪಸ್ ರಿಸ್ಟೋರ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಇಟ್ ಈಸ್ 2 ಡಿಫ್ರೆಂಟ್ ಮೆಕ್ಯಾನಿಕ್ಸ್ ಹೆಲ್ಪ್ ಮಾಡಿದ್ರು ಇನ್ನು ರಿಸ್ಟೋರ್ ಮಾಡೋಕ್ಕೆ. ಪ್ಲಸ್ ಅದು ಸಿಯೆರಾ ಫ್ರೆಂಡ್ಸ್ ಗ್ರೂಪ್ ಇದೆ. ಆ ಫ್ರೆಂಡ್ಸ್ ಗ್ರೂಪಲ್ಲಿ ಎಲ್ಲರೂ ಹೆಲ್ಪ್ ಮಾಡಿದ್ರು. ಸ್ಪೇರ್ ಪಾರ್ಟ್ಸ್ನ ಅವೈಲಬಿಲಿಟಿ ಚೆಕ್ ಮಾಡಿ ಅಕ್ರಾಸ್ ದ ಇಂಡಿಯಾ ಕೆಲವು ಪಾರ್ಟ್ಸ್ನೆಲ್ಲ ರೆಸ್ಟೋರೇಷನ್ಗೆ ಹೆಲ್ಪ್ ಮಾಡಿ. ಸೊ ಇವತ್ತು ವೆಹಿಕಲ್ ಸ್ಟೇಜಲ್ಲಿದೆ. ಇಟ್ಸ್ ಇನ್ ರನ್ನಿಂಗ್ ಇನ್ ಎ ವೆರಿ ಗುಡ್ ಕಂಡೀಷನ್. So it is nothing that any parts is not available. Any parts it is available. Still available. Most of the thing is come from the family line of Tata. Okay. 483 engine, TDI engine family line. So most which is a Tata Sumo and Tata Mobile and Tata Automobile version, variant version ಇದೆ. ಸೊ ಇವತ್ತಿನ ಪ್ರಕಾರ ಇಂಜಿನ್ ಆಲ್ಮೋಸ್ಟ್ ಕಂಪ್ಲೀಟ್ ರಿಸ್ಟೋರ್ ಆಗಿದೆ. ಇನ್ನರ್ ಇಂಟೀರಿಯರ್ಸ್ ಅಷ್ಟೇ ಕೂಡ ನನ್ನ ಟೇಸ್ಟ್ಗೆ ಹೆಂಗೆ ಬೇಕು ಆ ಥರ ಚೇಂಜ್ ಮಾಡಿ. AC is running good. All the lightings, everything is restored back to its original, the meters, everything. So vehicle some facelift ಆಗಿದೆ. The size and shape both. Okay. 2-inch height. The 1995 model, which is almost 27 years old, which is now live back, running on the streets. Okay. Very well, with no issues. Thank you Kiran. So ನೋಡಿದ್ರಲ್ಲ ಸ್ನೇಹಿತರೆ, ದಿಸ್ ಇಸ್ ದ ಬೀಸ್ಟ್ ವಿಚ್ ಇಸ್ ಬೀನ್ ರೀಸ್ಟೋರ್ಡ್ ಬೈ ಕಿರಣ್. ಹಿ ಆಲ್ಸೋ ವರ್ಕ್ಸ್ ಫಾರ್ ID ಕಂಪ್ನಿ, ಬಟ್ ಅವ್ರ ಪ್ಯಾಷನ್ಗೋಸ್ಕರ ಈ ಗಾಡಿ ತೊಗೊಂಡು ಅವರು ರೀಸ್ಟೋರ್ ಮಾಡಿದ್ದಾರೆ. Now he wants to sell this, and this is been planned by my friend. It is going to be finalized. So ಪ್ಯಾಷನ್ಗೋಸ್ಕರ ಏನಾದರೂ ಇರಲಿ, ವಿಂಟೇಜೇ ನೋಡಿ. ಯು ಕ್ಯಾನ್ ಜಸ್ಟ್ ಸಿ ದಿಸ್ ವೆಹಿಕಲ್ ಕಂಪ್ಲೀಟ್ಲಿ ರೀಸ್ಟೋರ್ಡ್. ಫೇಸ್ ಲಿಫ್ಟು ಆಗಿದೆ ಗಾಡಿ with 4 alloys. Show you the interior. The interior is completely restored. You can see this. ಇಂಜಿನ್ ತೋರಿಸಿ ನೋಡಿ ಹೆಂಗೆ ನೀಟ್ ಆ್ಯಂಡ್ ಕ್ಲೀನ್ ಆಗಿದೆ. It is recently restored and pin to pin engine work is done. 1995 ಮಾಡಲ್ ಇಷ್ಟು ಕ್ಲೀನ್ ಆಗಿರೋದು ನೋಡಿ. ಐ ಆಮ್ ಸೀಯಿಂಗ್ ದಿ ಫಸ್ಟ್ ಸಿಯೆರಾ ವಿಚ್ ಇಸ್ ಸೋ ಕ್ಲೀನ್. ಆಬ್ವಿಯಸ್ಲಿ ನಿಮ್ಗೆ ಗೊತ್ತಿರುತ್ತೆ, ನಾನು ವಿಂಟೇಜ್ ಲವರು. ವೆರಿ ಕ್ಲೀನ್ ಆ್ಯಂಡ್ ಟೈಡಿ. ಇಟ್ಸ್ ಅ ಫೇಸ್ ಲಿಫ್ಟ್. ಕೆಳಗಡೆ ನೋಡಿ ಝೆನಾನ್ದು ಆಲ್ಟರ್ ಮಾಡಿ ಹಾಕಿದ್ದಾರೆ. ಯು ಕ್ಯಾನ್ ಸಿ ದಿ ಬ್ರಾಡರ್ ಟೈರ್ಸ್, ರೇಡಿಯಲ್ ಟೈರ್ಸ್ ಫಾರ್ ದಿ ಆಫ್ ರೋಡ್. 4x4 ಅಂತ ಇದೆ, ಬಟ್ ದಿಸ್ ಇಸ್ ನಾಟ್ 4x4. ಕ್ರೇಜಿ ಅಲ್ಲ, ಹೆವಿ ಸೆಕ್ಸಿಯಾಗಿ ಮಾಡಿದ್ದಾರೆ ಬಿಡಿ.
ನೋಡಿದ್ರಲ್ಲ ಸ್ನೇಹಿತರೆ, ನಮ್ಮ ಕಿರಣ್ ಅವರು ಹೆಂಗೆ ಪೀಸ್ಫುಲ್ಲಾಗಿ ಗಾಡಿನ ರೀಸ್ಟೋರ್ ಮಾಡಿದ್ದಾರೆ, ಆ ಪ್ಯಾಷನ್ ಇಟ್ಕೊಂಡು ರೀಸ್ಟೋರ್ ಮಾಡಿದ್ದಾರೆ. ಇಂಥ ವಿಂಟೇಜ್ನ ಪೇಷನ್ಸ್ ಆಗಿ ರೀಸ್ಟೋರ್ ಮಾಡೋದು ತುಂಬ ಕಷ್ಟ ಈ ಟೈಮಲ್ಲಿ. ಬಟ್ ಐ ಸಾ ಇಸ್ ಪ್ಯಾಷನ್, ಐ ಆಮ್ ಲವಿಂಗ್ ಇಟ್. ವೆಹಿಕಲ್ಲು ಹಂಗೆ ಇದೆ, ನಾನು ಡ್ರೈವ್ ಮಾಡಿ ಬಂದೆ ಸಮ್ವೇರ್ ಅರೌಂಡ್ 4 to 5 ಕಿಲೋಮೀಟರ್ಸ್. ಅಷ್ಟು ನೀಟ್ ಆ್ಯಂಡ್ ಕ್ಲೀನಾಗಿದೆ ಗಾಡಿ, ಇಂಜಿನು ಅಷ್ಟು ಸೆಕ್ಸಿಯಾಗಿದೆ. ನೋಡ್ತೀರಾ ನೆಕ್ಸ್ಟು ನಮ್ಮ ಫ್ರೆಂಡ್ ಏನಾದ್ರು ತೊಗೊಂಡ್ರೆ ಗಾಡಿ ನೆಕ್ಸ್ಟು ವೀಡಿಯೋಸಲ್ಲಿ ಈ ಗಾಡಿ ಒಂದು ಆಫ್ ರೋಡ್ ಟ್ರೇರನ್ನಲ್ಲಿ ನಮ್ಮ ತಾರ್ ಜೊತೆ ಇದ್ದೇ ಇರುತ್ತೆ ಅಂತ ಹೇಳ್ತಾ ಇವತ್ತಿನ ವೀಡಿಯೋ ನಾನು ಇಲ್ಲೇ ಎಂಡ್ ಮಾಡ್ತಿದ್ದೀನಿ. ನಿಮ್ಮ ಪ್ರೀತಿಯ ShaikhsBonD ಸೈನಿಂಗ್ ಆಫ್ ಫ್ರಮ್ ಟುಡೇಸ್ ವ್ಲಾಗ್. ಅಂಟಿಲ್ ನೆಕ್ಸ್ಟ್ ವಿಡಿಯೋ, ಟೇಕ್ ಕೇರ್, ಸ್ಟೇ ಸೇಫ್, ಲವ್ ಯು ಆಲ್ ಸ್ನೇಹಿತರೆ, ಗುಡ್ ಬಾಯ್.